ಈ ಸಿನಿಮಾ ಶುರು ಮಾಡಿದವಾಗ ಲಕ್ಷ್ಮೀ ಗುರುಗಳವರು ಏನೇನೋ ನಾನು ಇದ್ದೀನಿ ಅಂತ ಹೇಳೋರು ಸಪೋರ್ಟಲ್ಲಿ ಸಿನಿಮಾ ರಮೇಶ್ ರೆಡ್ಡಿ ಅವ್ರಿಗೆ ಭಾರಿ ಥ್ಯಾಂಕ್ಸು, ನಾರಾಯಣ ರೆಡ್ಡಿ ಅವರು ಅವ್ರಿಗೂ ಭಾರಿ ಥ್ಯಾಂಕ್ಸು, ನನ್ನಿಬ್ಬರು ಸುಪುತ್ರರು ಅವ್ರಿಗೂ ಥ್ಯಾಂಕ್ಸು, ನಮ್ಮ ಕೃಷ್ಣ ಹೀರೋಯಿನ್ನು ಭಾರಿ ಈ ಸಿನಿಮಾಲಿ ಸಪೋರ್ಟ್ ಮಾಡಿ ಇವತ್ತು ಒಂದೇ ದಿವಸ ಲೇಟ್ ಬಂದಿತ್ತು, ಶೂಟಿಂಗ್ ಟೈಮಲ್ಲಿ ಮಾತ್ರ ಎಲ್ಲ ಕರೆಕ್ಟಾಗಿ ಬಂದ್ಬಿಡೋರು ಇಲ್ಲಿ. ಥ್ಯಾಂಕ್ ಯು ವೆರಿ ಮಚ್. ಗಣೇಶ ಒಂದೆರಡು ಮಾತಾಡಿ ಅವರು ಬಂದಿದ್ದಾರೆ. ಅವರು ಸಾಂಗ್ನ ಅದ್ಭುತವಾದ ಒಂದು ಸಾಂಗ್ನ ರಿಲೀಸ್ ಮಾಡಿದ್ದಾರೆ. ಥ್ಯಾಂಕ್ ಯು ಮೇಡಮ್. ಆ್ಯಂಡ್ ನಮ್ಮ ರಘು ಅವರು ವೇದಿಕೆ ಮೇಲಿದ್ದಾರೆ. ನಮ್ಮ ಗಾಳಿಪಟ 2 ನಿರ್ಮಾಪಕರು ರಮೇಶ್ ರೆಡ್ಡಿ ಅವರು ಇದ್ದಾರೆ. ಚಂದ್ರು ಅವರು ಪ್ರೊಡ್ಯೂಸರ್ ಅಂದಿದ ತಕ್ಷಣ ಭಾಳ ಖುಷಿ ಆಗುತ್ತೆ. ನಾನು ಚಂದ್ರು ಜೊತೆಲಿ ಬಂದವರು ಇಂಡಸ್ಟ್ರಿಗೆ. ಯಾವತ್ತೂ ಅಂದ್ಕೊಂಡಿರಲಿಲ್ಲ ಚಂದ್ರು ಪ್ರೊಡ್ಯೂಸರ್ ಆಗ್ತಾನೆ ಅಂತ. ಯಾಕಂದರೆ ಎಲ್ಲ ಪ್ರೊಡಕ್ಷನ್ ಹೌಸಲ್ಲೂ ಕೆಲಸ ಮಾಡ್ತಿದ್ದ, ತುಂಬ ಚೆನ್ನಾಗಿ ಮಾತಾಡ್ತಾನೆ. ನಾನು ಡೈಲಾಗ್ ರೈಟರ್ ಆಗ್ತಾನೆ ಅಂದ್ಕೊಂಡಿದ್ದೆ, ಪ್ರೊಡ್ಯೂಸರ್ ಆಗಿದ್ದಾನೆ. ಆ್ಯಂಡ್ ಆಲ್ ದ ಬೆಸ್ಟ್ ಚಂದ್ರಿಗೆ, ಇಡೀ ತಂಡಕ್ಕೆ ನನ್ನ ಕಡೆಯಿಂದ. ಆ್ಯಂಡ್ ಅವರ ಶ್ರೀಮತಿಯವರು ಕೂಡ ಇದ್ದಾರೆ. ನಾನು ಬಂದಿದ್ದ ತಕ್ಷಣ ಹೇಳಿದೆ, ಮೇಡಮ್ ಅವರೇ ಚಂದ್ರು ಅವ್ರ ಜೊತೆ ಇದ್ದೀರಿ, ಯಾವುದಾದ್ರೂ ಒಂದು ಅವಾರ್ಡ್ ಇದ್ದರೆ, ಯಾವುದಾದ್ರೂ ಒಂದು ಒಳ್ಳೆ ಅವಾರ್ಡು, ದೊಡ್ಡ ಅವಾರ್ಡ್ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಬರಬೇಕು ಅಂತ. ಒಪ್ಕೋತಿರಲ್ವ ಇದನ್ನು? ಥ್ಯಾಂಕ್ ಯು ಅಂತ ಹೇಳಿದರೆ ಒಪ್ಕೊಂಡಿದ್ದಾರೆ. ಆ್ಯಂಡ್ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ಬೆಸ್ಟ್ ಅಂತ ಹೇಳಿ. ಈ ಕಾರ್ಯಕ್ರಮಕ್ಕೆ ಅಪ್ಪು ಸರ್ ಆಶೀರ್ವಾದ ಜೊತೆಗೆ ಬಂದಿರ ಶಿವನಾ ಮೇಡಮ್ಗೆ ಮತ್ತು ಗಣೇಶ್ಗೆ ಮತ್ತು ರಮೇಶ್ ರೆಡ್ಡಿ ಅವ್ರಿಗೆ. ರಮೇಶ್ ರೆಡ್ಡಿ ಅವ್ರು ಬರಲೇಬೇಕಾಗಿತ್ತು, ಯಾಕೆಂದರೆ ಅದು ಲೆಕ್ಕ ಬೇಕಾಗಿತ್ತು, ಅದಕ್ಕೋಸ್ಕರ ಭಾಳ ಸಂತೋಷ. ಯಾಕೆಂದರೆ ಸಾಕಷ್ಟು ಸರಿ ರಮೇಶ್ ರೆಡ್ಡಿ ಅವ್ರನ್ನ ಜ್ಞಾಪಿಸ್ಕೊತಿದ್ದಾರೆ ಚಂದ್ರು. ಇನ್ನು ಲವ್ ಬರ್ಡ್ಸ್ ಸಿನಿಮಾ ಅಂತ ಹೇಳಬೇಕು ಅಂತಂದರೆ, ಹೌದು, ಇವರಿಬ್ಬರು ಈ ಮದುವೆ ಆಗಿದ್ರು ಲವರ್ಸ್ ಥರ ಕಾಣ್ತಿದ್ದಾರೆ ಸಿನಿಮಾ ಒಟ್ಟು. ಆಮೇಲಿಂದ ಇನ್ನು ಲೈಫಲ್ಲಿ ಅವ್ರು ಜಗಳ ಆಡಲ್ಲ, ಅಷ್ಟು ಜಗಳ ಆಡಿಸ್ಬಿಟ್ಟಿದ್ದಾರೆ ಸಿನಿಮಾದಲ್ಲಿ ಅವರಿಬ್ಬರು. ಹಂಗಾಗಿ ಇದು ಹೆಸರಿಗೆ ಲವ್ ಬರ್ಡ್ಸ್ ಅಂತಿದ್ರು, ನಿಜವಾಗ್ಲೂ ಬೇರೆ ಥರದ್ದು ಲವ್ ಬರ್ಡ್ಸ್ಗಳು ಇವರು, ಆ ಥರದ್ದು. ಇದು ಅರೇಂಜ್ ಲವ್ ಬರ್ಡ್ಸ್ ಇವರಿಬ್ರು. ಥರದ್ದೊಂದು ಎಲ್ಲರಿಗೂ ಫ್ಯಾಮ್ಲಿಗೆ ಸಂಬಂಧಪಟ್ಟಾಗೆ ಮಾಡಿರೋ ಸಿನಿಮಾ ಇದು. ಇವರು ಎಷ್ಟು ಕಿತ್ತಾಡ್ತಾರೋ ಅದಕ್ಕೆ ಸಪೋರ್ಟಾಗಿ ನಾವು ಇದ್ದೀವಿ. ನಾನು ಡಾರ್ಲಿಂಗ್ಗೆ ಅಪ್ಪನಾಗಿದ್ದರೆ ಮಿಲನಾಗ ಅಪ್ಪ ಸಾಧಕ್ಕೆ ಹೋಗಿಲ್ಲ, ಹೆಂಗೆ ನಂಬೋದು? ಯಾವ ರೂಪದಲ್ಲಿ, ಯಾವ ಆಕಾರದಲ್ಲಿ ಎಲ್ಲೂ ಕಾಣಲ್ಲ. ನೋಡಿ, ಇವರೇನೋ ಸಮರ್ಥನೆ ಮಾಡ್ಕೋತವ್ರೆ. ನಾನು ಅಲ್ಲೇ ರೀ, ಹೆಂಗೆ ಶೇಖರ್ ಹೆಂಗೆ ಸಾಧಕ್ಕೆ ಹೋಗ್ತೀನಿ ನಾನು ಅಪ್ಪ ಅಂತ ನೀವು ಮಾಡಿದ್ದೀರ ಅಂದರೆ, ಅದೇ ಕಾಮಿಡಿ ಬೇಕಾಗ್ಸಿರೋದು, ಅದೇ ಸರ್ ಅದೇ ಅಂತಂದರು. ಆ ಥರದ್ದಾಗಿದೆ. ತುಂಬ ಚೆನ್ನಾಗಿ ಒಂದು ನೆರೇಟಿವ್ ಆಗಿ ಮಾಡಿದ್ದಾರೆ ಈ ಸಿನಿಮಾನ. ಮತ್ತು ಅವ್ರಿಗಿಂತ ಲವ್ ಬರ್ಡ್ಸು ಚಂದ್ರು ಮತ್ತು ಸರಸ್ವತಿ ಅವರು, ಅವರೊಂಥರ ಲವ್ ಬರ್ಡ್ಸ್ ಇತ್ತು ಸಿನಿಮಾಗೆ ನಿಜವಾಗ್ಲಿ. ಇನ್ನೊಂದೆರಡು ಲವ್ ಇಲ್ಲಿ ಸಣ್ಣ ಸಣ್ಣ ಗುಬ್ಬಿಗಳು ಇಲ್ಲಿದೆ ನೋಡಿ, ಇವರಿಬ್ರು ಹೌದು ಲವ್ ಬರ್ಡ್ಸ್ ಇವ್ರು ಗುಬ್ಬಿಗಳಲ್ವ ಇವರು. ಹಾಗಾಗಿ ಎಲ್ರಿಗೂ ಒಳ್ಳೇದಾಗಲಿ, ಚಂದ್ರುಗೆ ಆ ರೀತಿಯಿಂದ ತುಂಬ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಯಾಕೆಂದರೆ ಅವ್ನು ಮತ್ತಿನ್ನೂ ಸಾಕಷ್ಟು ಕನಸುಗಳಿದ್ದಾವೆ, ಸಿನಿಮಾಗಳು ಮಾಡಬೇಕಂತ. ಅದು ಒಳ್ಳೇದಾಗಲಿ ಚಂದ್ರು, ಹೀಗೆ ಮುಂದುವರಿಸಿ. ಶೋ ಆಲ್ ದಿ ಬೆಸ್ಟ್, ಗುಡ್ ಲಕ್, ಒಳ್ಳೇದಾಗಲಿ. ಎಲ್ರಿಗೂ ನಮಸ್ಕಾರ. ಇಲ್ಲಿ ನಮ್ಮ ಅಶ್ವಿನಿ ಮೇಡಮ್ ಬಂದಿದ್ದಾರೆ. ಇಲ್ಲಿ ನಮ್ಮ ಮಿಲನಾಗ ಇವತ್ತು ಆ್ಯನಿವರ್ಸರಿ, ತುಂಬ ಖುಷಿ ಆಯಿತು. ಇವಾಗೆಲ್ಲ ಲವ್ ಬರ್ಡ್ಸ್ ಅಂತ ಹೇಳಿದ್ರೆ ನೀವು ಪಕ್ಕಾ ಲವ್ ಬರ್ಡ್ಸ್ ಥರ ಕಾಣ್ತಾ ಇದ್ದೀರಾ ಮೇಡಮ್, ತುಂಬ ಖುಷಿ ಆಗ್ತಾ ಇದೆ. ಈ ಲವ್ ಬರ್ಡ್ಸ್ ಪಿಕ್ಚರು 100 days ಹೋಗಲಿ ಅಂತ ಹೇಳ್ಬಿಟ್ಟು ನಾನು ಮನಸ್ಫೂರ್ತಿಯಾಗಿ ಹೇಳ್ತಾ ಇದ್ದೀನಿ. ನಮ್ಮ ಚಂದ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನನಗೆ ಖುಷಿಯಾಗಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಮಾಧ್ಯಮದವ್ರಿಗೂ ನಮಸ್ಕಾರ. ಥ್ಯಾಂಕ್ ಯು. ಟೀಸರ್ ತುಂಬ ಮುದ್ದಾಗಿದೆ. ಇವತ್ತು ಆ ಟೀಸರ್ ರಿಲೀಸ್ ಆಯಿತು, ನಂಗೆ ತುಂಬ ಇಷ್ಟ ಆಯಿತು ಸರ್. ಆ್ಯಂಡ್ ರಘು ಸರ್, ರಮೇಶ್ ಸರ್, ತುಂಬ ಖುಷಿ ಆಯಿತು ನೀವೆಲ್ಲ ಇವೆಂಟಿಗೆ ಬಂದಿದ್ದಕ್ಕೆ. ಆ್ಯಂಡ್ ಈ ಸಿನಿಮಾ ಬಗ್ಗೆ ನಾನು ತುಂಬ ಇಂಟರ್ವ್ಯೂಸ್ಗಳಲ್ಲಿ ಹೇಳಿದ್ದೀನಿ. ಬಟ್ ಎಲ್ಲರೂ ಹೇಳೋ ಹಾಗೆ ಲವ್ ಬರ್ಡ್ಸ್ ಅನ್ನೋ ಟೈಟಲ್ ಆ್ಯಕ್ಟ್ ಅನ್ನಿಸ್ತಾ ಇದೆ. ಬಟ್ ಇದು ಒಂದು ಫ್ಯಾಮಿಲಿ ಕೂತ್ ನೋಡೋಂಥ ಸಿನಿಮಾ. ಇಟ್ ಈಸ್ ಅ ಪ್ರಾಪರ್ ಫ್ಯಾಮಿಲಿ ಫಿಲ್ಮ್. ಸೊ ಹಾಗಾಗಿ ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಂಡು ಈ ಸಿನಿಮಾ ನೋಡಬೇಕು. ಆ್ಯಂಡ್ ತುಂಬ ಪ್ಲಸ್ ಪಾಯಿಂಟ್ಸ್ ಇದೆ ಈ ಸಿನಿಮಾದಲ್ಲಿ. ವಿಜುವಲಿ ನೋಡಿದ್ರೆ ಶೇಖರ್ ಸರ್ ಅದ್ಭುತವಾದ ಕೆಲಸ ಇರ್ಬೋದು. ಅರ್ಜುನ್ ಸರ್ ಅವರ ಸಂಗೀತ ನನಗೆ
ಬಹಳ ಅಂದರೆ ಇರೋ 5 ಸಾಂಗಲ್ಲಿ 5 ಸಾಂಗ್ ಕೂಡ ಅದ್ಭುತವಾಗಿದೆ. ಸೊ ಕ್ವಾಲಿಟಿ ವೈಸ್ ನೋಡಿದ್ರೆ ಸಿನಿಮಾ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ ಆ್ಯಂಡ್ ನಮಗೆ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ. ಚಂದ್ರು ಸರ್ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ 8 ತಿಂಗಳಲ್ಲಿ ಸಿನಿಮಾನ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ ಮಾಡಿ ರಿಲೀಸಿಗೆ ತಂದಿರೋದಕ್ಕೆ ಒಂದು ಬಿಗ್ ಕಂಗ್ರ್ಯಾಚುಲೇಷನ್ಸ್. ಯಾಕೆಂದರೆ ಸಿನಿಮಾಗಳು ಲೇಟಾಗಿ ರಿಲೀಸ್ ಆಗೋದೇ ಹೆಚ್ಚು, ಅಷ್ಟರಲ್ಲಿ ನಾವೆಲ್ಲ ಬೇರೆ ಟ್ರ್ಯಾಕ್ ಹೋಗ್ಬಿಟ್ಟಿರ್ತೀವಿ. ಬಟ್ ಇನ್ನು ನಾವು ಆ ಸಿನಿಮಾ ಮೂಡಲ್ಲೇ ಇದ್ದೀವಿ, ಬಿಕಾಸ್ ಒಂದು 6-7-8 ಮಂತ್ಸ್ಗೆ ಆಲ್ರೆಡಿ ರಿಲೀಸಿಗೆ ಬಂದುಬಿಟ್ಟಿದ್ದೀವಿ. ಕಂಗ್ರ್ಯಾಚುಲೇಷನ್ಸ್ ಚಂದ್ರಣ್ಣ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ, ಡೈರೆಕ್ಟರ್ ಬಂದಿಲ್ಲ, ಅವ್ರ ಕೆಲಸ ಕೂಡ ಅದ್ಭುತವಾಗಿದೆ. ಸೊ ನಮ್ಮ ತಂಡಕ್ಕೆ ಆಲ್ ದ ಬೆಸ್ಟ್. ಥ್ಯಾಂಕ್ ಯು ಸೊ ಮಚ್ ಫಾರ್ ಕಮಿಂಗ್. ನಿಮ್ಮ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ರಿಗೂ ನಮಸ್ಕಾರ. ಸೊ ಲವ್ ಬರ್ಡ್ಸ್, ಲವ್ ಅಂದ ತಕ್ಷಣ ಫಸ್ಟು ಜ್ಞಾಪನ ಬರೋದೆ ನಮಗೆ ಒಂದು ರವಿ ಸರ್, ಅದಾದಮೇಲೆ ಗಣೇಶ್ ಸರ್. ನನ್ನ ಫಸ್ಟ್ ಬ್ರೇಕಪ್ನ ತುಂಬ ನೆನಪಲ್ಲಿ ಇಟ್ಟು ನನಗೆ ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದ್ದು ಗಣೇಶ್ ಸರ್. ಯಾಕಂದರೆ ನನ್ನ ಫಸ್ಟ್ ಬ್ರೇಕಪ್ ಆಗ್ತಿದ್ದಂಗೆ ಫಿಲಮ್ ನೋಡಿದ್ದು ಮುಂಗಾರು ಮಳೆ. ಆ ಫಿಲಮ್ ನೋಡಿ ನಮಗೆ ಅವ್ರದ್ದು ಅಲ್ಲಿ ಪೂಜಾ ಗಾಂಧಿ ಅವ್ರು ಅಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ, ಇಲ್ಲಿ ನಮಗೆ ನಮ್ಮ ಹುಡುಗಿ ಬಿಟ್ಟು ಹೋದಲ್ಲ ಅನ್ನೋದೊಂದು ಎರಡೂ ಒಂಥರ ಮಿಕ್ಸ್ ಆಗಿ ಆ ಸಿನಿಮಾ ಗಣೇಶ್ ಅವರು ಒಂಥರ ನಮಗೆ ಯಾವಾಗಲೂ ಒಂಥರ ಹೃದಯದಲ್ಲಿ ಹಚ್ಚಿಡ್ಕೊಂಡಿದ್ದಾರೆ. ಸೊ ಹಂಗಾಗಿ ಗಣೇಶ್ ಸರ್ ಯಾವಾಗ ಸಿಕ್ಕರು ಒಂಥರ ನನಗೆ ನಾಸ್ಟಾಲಜಿಕ್ ಫೀಲ್ ಆಗ್ತಿರುತ್ತೆ, ಹಳೆ ನೆನಪಾಗ್ತಿರ್ತಾರೆ. ಆಕ್ಚುಲಿ ಗಣೇಶ್ ಸರ್ ಗೊತ್ತಿಲ್ಲ, ನಾನು ಯಾಕೆ ಅವ್ರನ್ನ ಯಾವಾಗಲೂ ನೋಡಿದಾಗ ಒಂಥರ ನೋಡ್ತಾ ಇರ್ತೀನಿ, ಒಂಥರ ಸ್ಮೆಲ್ಲಲ್ಲಿ ನೋಡ್ತಾ ಇರ್ತೀನಿ ಅವ್ರನ್ನ. ಅವ್ರೇನೋ ರೆಗ್ಯುಲರ್ ಆಗಿ ನೋಡ್ತಾ ಇದ್ದಾರೆ ಅಂತ ಅನ್ಕೋತಿರ್ತಾರೆ, ಬಟ್ ಅದರಿಂದ ಸಾಕಷ್ಟು ವಿಷಯಗಳಿದೆ. ಆ್ಯಂಡ್ ಗಣೇಶ್ ಸರ್ ಬಂದಿರೋದು ತುಂಬ ಥ್ಯಾಂಕ್ಸ್. ಪ್ರತಿಯೊಂದು ಹಂತಲ್ಲೂ ಸಪೋರ್ಟ್ ಮಾಡಿಕೊಂಡು ನಮಗೆ. ಆ್ಯಂಡ್ ಈವನ್ ಲವ್ ಮಾಕ್ಟೇಲ್ ಟೈಮಲ್ಲೂ ಗಣೇಶ್ ನನ್ನ ಕೈಯೆಲ್ಲ ನೋಡಿ ಅವ್ರು ತುಂಬ ಚೆನ್ನಾಗಿ ಶಾಸ್ತ್ರ ಹೇಳ್ತಾರೆ. ಹಿಂಗಾಗತ್ತೆ ನೋಡು, ಈ ನಂಬರ್ ಏನು ಅಂತ ಎಲ್ಲ ತಿಳ್ಕೊಂಡು ಹೇಳ್ತಾ ಇರ್ತಾರೆ ಗಣೇಶ್ ಸರ್. ಆ್ಯಂಡ್ ನನ್ನ ಕೆರಿಯರ್ನ ಅಂದರೆ ಸಿನಿಮಾದಲ್ಲಿ ಸ್ಟಾರ್ಟ್ ಮಾಡಿದ್ದು ಅಥವಾ ನಾನು ಕಲ್ತಿದ್ದು ನೋಡಿದ್ದು ಪ್ರತಿಯೊಂದು ಅಪ್ಪು ಸರ್ ಇಂದನೇ. ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ ಜಾಕಿ ಸಿನಿಮಾಯಿಂದ ಸ್ಟಾರ್ಟ್ ಆಗಿದ್ದೆ ಆ ಜರ್ನಿ ಆಗ್ಬೋದು. ಈಗ ಇಲ್ಲಿ ತನಕ ನನಗೆ ಬಹುಶಃ ಒಂದು 4-5 ವರ್ಷ ನನ್ನ ಚಿತ್ರರಂಗ ಜೀವನದಲ್ಲಿ ನಾನು ಆ್ಯಕ್ಟ್ ಮಾಡುವಾಗ ನಾನು ಆ್ಯಕ್ಟಿಂಗ್ ಅಬ್ಸರ್ವ್ ಮಾಡಿದ್ರೆ ಆ್ಯಕ್ಚುಲಿ ಅಪ್ಪು ಸರ್ನೇ ಕಾಪಿ ಮಾಡ್ತಾ ಇದ್ದೆ. ಅವರೊಂದು ಹಿಂಗೆ ಹೇಳೋದಾಗ್ಬೋದು, ಒಂದಷ್ಟು ಬಾಡಿ ಲ್ಯಾಂಗ್ವೇಜ್ ಇದೆ ಅವ್ರದ್ದು. ಯಾಕಂದರೆ ನಮಗೆ ಸ್ಟಾರ್ಟಿಂಗು ಅಂದರೆ ಏನಾದ್ರು ನೋಡಿ ಅದನ್ನು ಕಲ್ತ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಅದು ನನ್ನ ಇನಿಷಿಯಲ್ ಡೇಸಲ್ಲಿ ಅವ್ರು ಆ್ಯಕ್ಟ್ ಮಾಡ್ತಿರೋದು ನೋಡ್ತಾ ಇದ್ದಲ್ಲ, ಅಂದರೆ ಜಾಕಿ ಫಿಲಮಲ್ಲಿ ಆಗ್ಬೋದು, ಹುಡುಗರು ಫಿಲಮಲ್ಲಿ ಆಗ್ಬೋದು. ಸೊ ನಾನು ಅದಾದ್ಮೇಲೆ ಸೀರಿಯಲ್ ಮಾಡುವಾಗ ಇದು ಅವ್ರು ಮಾಡಿದ್ರೆ ಹೆಂಗೆ ಮಾಡ್ತಿದ್ರು, ಓಕೆ ಇದು ಆ್ಯಕ್ಟಿಂಗ್ ಅನ್ನೋದು ನನ್ನ ತಲೆಯಲ್ಲಿ. ಸೊ ಕಂಪ್ಲೀಟ್ ಅದೊಂದು ಅವ್ರು ನನಗೆ ಆನ್ ಸ್ಕ್ರೀನ್ ಆಗ್ಬೋದು, ಆಫ್ ಸ್ಕ್ರೀನ್ ಆಗ್ಬೋದು ತುಂಬ ಆವರಿಸ್ಕೊಂಡಿದ್ರು. ತುಂಬ ಖುಷಿ ಆಗುತ್ತೆ ನನಗೆ. ಅಂದರೆ ಅಟ್ಲೀಸ್ಟ್ ಅಷ್ಟು ಅದೊಂದು ಜರ್ನಿ ಒಂದು 15-16 ವರ್ಷ ನನಗೆ ಅವ್ರ ಪರಿಚಯ ಇದ್ದು, ಅವ್ರ ಜೊತೆ ಜರ್ನಿ ಮಾಡಿದ್ದು. ಆಸ್ ಅ ಹ್ಯೂಮನ್ ಬೀಯಿಂಗ್ ನಾನು ತುಂಬ ಕಲ್ತಿದ್ದೀನಿ. ಆ್ಯಂಡ್ ತುಂಬ ದೊಡ್ಡ ಪಾರ್ಟ್ ಆಗಿದ್ರು. ಆ್ಯಂಡ್ ಅಶ್ವಿನಿ ಅಕ್ಕ ಬಂದಿದ್ದಕ್ಕೆ ತುಂಬ ಥ್ಯಾಂಕ್ಸ್. ಬೀನ್ ಗ್ರೇಟ್ ಸಪೋರ್ಟ್, ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಚಂದ್ರು ಸರ್ ಬಗ್ಗೆ ಹೇಳಲೇಬೇಕು, ಅಂದರೆ ತುಂಬ ಹಠ ಹಿಡಿದು ಮಾಡೋ ಅಂಥವ್ರು. ಏನು ಕೆಲಸ ಇದ್ರು ಬಿಡದೆ, ಈಗ ಯಾವುದೋ ಒಂದು ಇವೆಂಟ್ಗೆ ಹೋಗಬೇಕು ಅಂದರೆ ಒಂದು 50 ಕಾಲ್ ಬಂದಿರುತ್ತೆ ಅವ್ರ ಕಡೆಯಿಂದ. ಸೊ ಅದೇ ರೀತಿ ಜೂನಿಂದ ಸ್ಟಾರ್ಟ್ ಮಾಡಿ ಸಿನಿಮಾ ಇವತ್ತು ಆಲ್ರೆಡಿ ಫೆಬ್ರವರಿಗೆ ರಿಲೀಸ್ ಬಂದ್ಬಿಟ್ಟಿದ್ದೀವಿ. ಅಂದರೆ ಆ ಸ್ಪೀಡ್ ನನ್ನ ಬಹುಶಃ ನನ್ನ ಎಲ್ಲ ಸಿನಿಮಾಗಳಿಗಿಂತ ಬೇಗ ರಿಲೀಸ್ ಆಗ್ತಿರೋ ಸಿನಿಮಾ ಇದು. ಆ್ಯಕ್ಚುಲಿ ಜೂನ್ ಸ್ಟಾರ್ಟ್ ಮಾಡ್ತಿದ್ದಂಗೆ ಅವ್ರು ಹೇಳಿದ್ದು ಸೆಪ್ಟೆಂಬರ್ ರಿಲೀಸ್ ಮಾಡ್ಬಿಡ್ತೀನಿ ಅಂತ. ನಾನು ಹೆಂಗೆ 3 ತಿಂಗಳು ಸಿನಿಮಾ ಮಾಡಿ ಇಲ್ಲ ನಾನು ಮಾಡ್ಬಿಡ್ತೀನಿ ಅಂತಿದ್ರು. ಬಟ್ ಪುಣ್ಯಕ್ಕೆ ಫೆಬ್ರವರಿಗೆ ರಿಲೀಸ್ ಮಾಡ್ತಾ ಇದ್ದೀವಿ. ಈ ಚಿತ್ರ ತುಂಬ ಅದ್ಭುತವಾಗಿ ಕನ್ಸು ಕಂಡಿರೋದು, ಕಟ್ಕೊಟ್ಟಿರೋದು PC ಶೇಖರ್ ಅವರು. ನಾನು ನೋಡಿರೋದು ಒನ್ ಆಫ್ ದಿ ಬೆಸ್ಟ್ ಟೆಕ್ನಿಷಿಯನ್. ಅವ್ರು ತೆಗೆಯುವಂಥ ಶಾರ್ಟ್ಸ್ ಆಗ್ಬೋದು, ಕ್ಲಾರಿಟಿ, ಆಮೇಲೆ ನೀವು ಈಗ ಟ್ರೈಲರ್ ಆಗ್ತಾ ಸಾಂಗಲ್ಲಿ ನೋಡಿರ್ಬೋದು ಮೇಕಿಂಗ್ ಲೆವೆಲ್ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಬಹುಶಃ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಸಿನಿಮಾ ಇದಾಗುತ್ತೆ. ಎಸ್ಪೆಷಲಿ ಕಪಲ್ಗಳಿಗೆ ತುಂಬ ರಿಲೇಟ್ ಆಗುವಂಥ ಒಂದು ಚಿತ್ರ. ಜಗಳ ಆಡೋದಾಗ್ಬೋದು, ಸಣ್ಣ ಪುಟ್ಟ ವೈಮನಸ್ಗಳು ಏನಿರುತ್ತೆ ಅದ್ರ ಮೇಲೆ ಮಾಡಿರುವಂಥ ಸಿನಿಮಾ. ಥಿಯೇಟ್ರ್ ಬಂದು ನೋಡಿ, ಇದೇ ಫೆಬ್ರವರಿ 17ನೇ ತಾರೀಕು ರಿಲೀಸ್ ಆಗ್ತದೆ. ಖಂಡಿತವಾಗ್ಲೂ ನಿಮ್ಮ ಇಡೀ ಕುಟುಂಬ ಸಮೇತ ಬಂದು ನೋಡಿ, ನಿಮ್ಮೆಲ್ಲರಿಗೂ ತುಂಬ ಖುಷಿಯಾಗಿದೆ. ಥ್ಯಾಂಕ್ಸ್ ಸೊ ಮಚ್.